ಚಿಲಿಪಿಲಿ ಹಕ್ಕಿಗಳ ಕಲರವ, ಮನಸೂರೆಗೊಳಿಸುವ ವೆರೈಟಿ ಪಕ್ಷಿಗಳು, ಹತ್ತಾರು ಸಾಕು ಪ್ರಾಣಿಗಳು, ಇವೆಲ್ಲದರ ಬಗ್ಗೆ ಹೇಳೋದಕ್ಕೆ ಕಾರಣ ಇದೆ. ಇಲ್ಲೊಂದು ಸ್ಕೂಲಲ್ಲಿ ಪೆಟ್ ಶೋ ಮಾಡಿದ್ದಾರೆ. ಆ ಶಾಲೆ ಯಾವುದು, ಅದು ಇರೋದಾದ್ರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ಪ್ರಾಕ್ಟಿಕಲ್ ಮೂಲಕ ಮೌಲ್ಯಯುಕ್ತ ಶಿಕ್ಷಣದತ್ತ, ಥಿಯರಿ ಜೊತೆ ಮೌಲ್ಯಯುಕ್ತ ಪ್ರಾಕ್ಟಿಕಲ್ ಎಜುಕೇಷನ್. ಇದು ವರ್ಧಮಾನ್ ಪಬ್ಲಿಕ್ ಸ್ಕೂಲ್. ಇದು ತುಮಕೂರು ಜಿಲ್ಲೆ ಶಿರಾನಗರದಲ್ಲಿದೆ. ಕೆಲ ವರ್ಷಗಳ ಹಿಂದಷ್ಟೇ ಪ್ರಾರಂಭ ಆಗಿರೋದು. ಈ ಸ್ಕೂಲ್ನ ಆಡಳಿತ ಮಂಡಳಿಗೆ ವಿದ್ಯಾರ್ಥಿಗಳ ಮೇಲಿಟ್ಟಿರುವ ಕಾಳಜಿ ನಿಜಕ್ಕೂ ಕೂಡ ಎದ್ದು ಕಾಣ್ತಿದೆ. ಯಾಕಪ್ಪ ಅಂದರೆ, ಥಿಯರಿಗಿಂತ ಮೌಲ್ಯಯುಕ್ತ ಪ್ರಾಕ್ಟಿಕಲ್ ಶಿಕ್ಷಣ ಮುಖ್ಯ ಅಂತ ಅರ್ಥ ಮಾಡಿಕೊಂಡಿದೆ. ಥಿಯರಿ ಒಂದು ಗಂಟೆಯಲ್ಲಿ ಹೇಳಿ ಮುಗಿಸಿ ಕೈ ತೊಳೆದುಕೊಳ್ಳಬಹುದು, ಆದರೆ ಪ್ರಾಕ್ಟಿಕಲ್ಗೆ ಹತ್ತಾರು ದಿನಗಳು ಬೇಕು. ಹಣ ಕೂಡ ಅಷ್ಟೇ ಖರ್ಚಾಗುತ್ತೆ. ಹಣಕ್ಕಿಂತ ಮಕ್ಕಳ ಜ್ಞಾನ ದೊಡ್ಡದು ಅಂತ ಬಲವಾಗಿ ನಂಬಿರುವ ಈ ಶಾಲೆ ಪ್ರಾಕ್ಟಿಕಲ್ಗೆ ಹೆಚ್ಚು ಒತ್ತು ಕೊಡ್ತಿದೆ. ಕುರಿ ಕೊಬ್ಬಿದ್ರೆ ಕುರುಬನಿಗೆ ಲಾಭ ಎಂಬಂತೆ ಮಕ್ಕಳು ಹೆಚ್ಚು ಜ್ಞಾನಾರ್ಜನೆಗೊಂಡ್ರೆ ಶಾಲೆಗೆ ಹೆಚ್ಚು ನೇಮು ಫೇಮು ಬರುತ್ತೆ ಅಂತನೂ ಕೂಡ ಶಾಲೆಯ ಆಡಳಿತ ಮಂಡಳಿ ನಂಬಿರಬಹುದು. ಎಲ್ರಿಗೂ ನಮಸ್ಕಾರ. ಇಂದು ನಮ್ಮ ಶಿರಾನಗರದ ವರ್ಧಮಾನ್ ಪಬ್ಲಿಕ್ ಶಾಲೆಯಲ್ಲಿ ಒಂದು ಸಾಕು ಪ್ರಾಣಿಗಳ ಒಂದು ಪ್ರದರ್ಶನವನ್ನು ಏರ್ಪಡಿಸಿದ್ದೇವೆ, ಪೆಟ್ ಶೋ 2023. ಈ ಒಂದು ಪ್ರದರ್ಶನದಲ್ಲಿ ವಿವಿಧ ಜಾತಿಯ ಗ್ರೇಟ್ ಡೆನ್ ಆಗಿರ್ಬೋದು, ಪಗ್ ಆಗಿರ್ಬೋದು, ಮತ್ತು ಸ್ವಿಟ್ಸ್ ಆಗಿರ್ಬೋದು, ಈ ರೀತಿಯಾದಂಥ ವಿಧ ವಿಧ ನಾಯಿಗಳನ್ನ ಪ್ರದರ್ಶನಕ್ಕೆ ಇಟ್ಟಿದ್ದೇವೆ. ಅದ್ರ ಜೊತೆಗೆ ಒಂದು ಲವ್ ಬರ್ಡ್ಸು, ಕಾಕ್ಟೈಲು, ಡವ್ ಅನ್ನೋ ಒಂದು ಪ್ರಾಣಿ ಪಕ್ಷಿಗಳನ್ನು ನಾವು ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದೇವೆ. ಈ ಒಂದು ಪ್ರದರ್ಶನದ ಉದ್ದೇಶ ಏನಪ್ಪ ಅಂತಂದರೆ, ಶಾಲಾ ಮಕ್ಕಳಿಗೆ ಒಂದು ಪ್ರಾಣಿಗಳ ಬಗ್ಗೆ ಪರಿಚಯ ಮಾಡಿಸೋದು, ಪ್ರಾಣಿಗಳ ಬಗ್ಗೆ ಅರಿವು ಮೂಡಿಸುವುದು, ಮತ್ತು ಪ್ರಾಣಿಗಳನ್ನ ಯಾವ ರೀತಿ ಸಂರಕ್ಷಿಸಬೇಕು ಅನ್ನೋದ್ರ ಬಗ್ಗೆ ಒಂದು ಜಾಗೃತಿ ಮೂಡಿಸೋ ಒಂದು ಉದ್ದೇಶ ನಮ್ಮದಾಗಿದೆ. ಈ ಒಂದು ಪ್ರದರ್ಶನ ತುಂಬ ಯಶಸ್ವಿಯಾಗಿ ನಡೆದಿದ್ದು, ಎಲ್ಲ ಶಾಲಾ ಕಾಲೇಜುಗಳ ಮಕ್ಕಳು ಈ ಒಂದು ಪ್ರದರ್ಶನದಲ್ಲಿ ಭಾಗವಹಿಸಿ ತುಂಬ ಉತ್ಸಾಹದಿಂದ ಪ್ರಾಣಿ ಪಕ್ಷಿಗಳ ಬಗ್ಗೆ ಒಂದು ಮಾಹಿತಿಯನ್ನು ತಿಳ್ಕೊಂಡು ಖುಷಿಯಾಗಿದ್ದಾರೆ. ಇದಕ್ಕೆ ಪೋಷಕರು ಸಹ ಸಾಥ್ ಕೊಟ್ಟು ಅವರು ಸಹ ಒಂದು ಖುಷಿಯಾಗಿ ಈ ರೀತಿಯಾದಂತಹ ಕಾರ್ಯಕ್ರಮಗಳು ಎಲ್ಲಾ ಶಾಲೆಗಳಲ್ಲೂ ನಡೆಯಬೇಕು ಅಂತ ಹೇಳಿದ್ದಾರೆ. ಇದೊಂದು ವಿಶಿಷ್ಟ ರೀತಿಯ ಒಂದು ಕಾರ್ಯಕ್ರಮ ಅಂದ್ರೆ ತಪ್ಪಾಗಲಾರದು. ಈ ರೀತಿಯಾದಂತಹ ವಿನೂತನ ಕಾರ್ಯಕ್ರಮಗಳನ್ನು ನಮ್ಮ ವರ್ಧಮಾನ್ ಶಾಲೆಯಲ್ಲಿ ನಾವು ಮಾಡ್ಕೊಂತ ಬಂದಿದ್ದೇವೆ. ಮುಂದೆನೂ ಸಹ ಈ ರೀತಿಯಾದಂತಹ ಒಂದು ನಮಗೆ ರೆಸ್ಪಾನ್ಸ್ ಬಂದಿರೋದ್ರಿಂದ ಮುಂದೆ ಈ ರೀತಿಯಾದಂತಹ ಹೆಚ್ಚಿನ ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಳ್ತಾ ಇದ್ದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೇವೆ. ಇಲ್ಲ, ಫಸ್ಟ್ ಇಯರ್ ಶುರುವಾದಾಗ್ಲೇ ನನ್ನ ಮಗಳನ್ನ ಸಮ್ಮರ್ ಕ್ಯಾಂಪ್ ಅಂತ ಹೇಳಿ ಮಾಡಿದ್ರು. ಅವಾಗ ಹಾಕಿದ್ದೆ, ನನಗೆ ತುಂಬ ಖುಷಿ ಅನಿಸಿತ್ತು. ಅವ್ರ ಆ್ಯಕ್ಟಿವಿಟಿ ಎಲ್ಲ ಒಂದು 10 ಡೇಸೋ 15 ಡೇಸೋ ಇತ್ತು. ಫಸ್ಟ್ ಶುರು ನಾನೇ ನೋಡಿದ್ದೀನಿ, ಆದರೆ ನನ್ನ ಮಗಳಿಗೆ ಸಿಕ್ಕಲಿಲ್ವಲ್ಲ. ನನ್ನ ಮಕ್ಕಳಿಗೆ ದೊಡ್ಡವರಾಗಿದ್ದಾರೆ, ಅವರು ನಾವು ಪ್ರೆಸಿಡೆನ್ಸಿಗೆ ತೆಗ್ದು ಹಾಕಿದ್ದೀವಿ. ಈ ಥರ ಆ್ಯಕ್ಟಿವಿಟಿ ಎಲ್ಲ ಇಲ್ಲ. ನಾನು ನಮ್ಮನೆ ಮೇಲ್ಗಡೆ ಅವರು ಬಾಡಿಗೆಗಿರೋದು ಸ್ಕೂಲ್ ಮಕ್ಕಳು, ಬೇರೆಯವ್ರದ್ದು ಎಲ್ಲ ನೋಡಿದ್ದೀನಿ, ತುಂಬ ಆ್ಯಕ್ಟಿವಿಟಿ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಪೆಟ್ಸ್ ಅಂತೂ ತುಂಬ ಇದು ಮಕ್ಕಳಿಗೆ ಖುಷಿ ಅನ್ಸುತ್ತೆ. ಇಲ್ಲ, ನನಗೆ ನಮ್ಮನೇಲೆ ಪೆಟ್ಸು, ನಾಯಿನೂ ಎಲ್ಲನೂ ಇದೆ, ಬರ್ಡ್ಸ್ ಎಲ್ಲನೂ ಇದೆ, ಇಷ್ಟ. ಆದರೆ ಸ್ವಲ್ಪ ರಿಸ್ಕೇ ಇದು, ಆದ್ರಿಂದ ನಾವೇ ನೋಡ್ಕೋಬೇಕಾಗ್ತದೆ. ಇಷ್ಟ ಹೌದು, ಹಂಗಾಗಿ ನೋಡಿ ಖುಷಿ ಪಡ್ಬೋದು. ಮಕ್ಕಳಿಗಂತೂ ಈ ಸಣ್ಣ ಏಜಲ್ಲಿ ಎಲ್ಲರಿಗೂ ಖುಷಿ ಪಡ್ತಾರೆ. ಹೇಳಲಿಕ್ಕೆ ಇಷ್ಟ. ಯಾಕಪ್ಪ ಅಂದರೆ, ಥಿಯರಿಗಿಂತ ಮೌಲ್ಯಯುಕ್ತ ಪ್ರಾಕ್ಟಿಕಲ್ ಶಿಕ್ಷಣ ಮುಖ್ಯ ಅಂತ ಅರ್ಥ ಮಾಡಿಕೊಂಡಿದೆ. ಥಿಯರಿ ಒಂದು ಗಂಟೆಯಲ್ಲಿ ಹೇಳಿ ಮುಗಿಸಿ ಕೈ ತೊಳೆದುಕೊಳ್ಳಬಹುದು, ಆದರೆ ಪ್ರಾಕ್ಟಿಕಲ್ಗೆ ಹತ್ತಾರು ದಿನಗಳು ಬೇಕು. ಹಣ ಕೂಡ ಅಷ್ಟೇ ಖರ್ಚಾಗುತ್ತೆ. ಹಣಕ್ಕಿಂತ ಮಕ್ಕಳ ಜ್ಞಾನ ದೊಡ್ಡದು ಅಂತ ಬಲವಾಗಿ ನಂಬಿರುವ ಈ ಶಾಲೆ ಪ್ರಾಕ್ಟಿಕಲ್ಗೆ ಹೆಚ್ಚು ಒತ್ತು ಕೊಡ್ತಿದೆ. ಕುರಿ ಕೊಬ್ಬಿದ್ರೆ ಕುರುಬನಿಗೆ ಲಾಭ ಎಂಬಂತೆ ಮಕ್ಕಳು ಹೆಚ್ಚು ಜ್ಞಾನಾರ್ಜನೆಗೊಂಡ್ರೆ ಶಾಲೆಗೆ ಹೆಚ್ಚು ನೇಮು ಫೇಮು ಬರುತ್ತೆ ಅಂತನೂ ಕೂಡ ಶಾಲೆಯ ಆಡಳಿತ ಮಂಡಳಿ ನಂಬಿರಬಹುದು. ಈ ಒಂದು ಎಜುಕೇಷನ್ ಜೊತೆಗೆ ವಿದ್ಯಾಭ್ಯಾಸ ಕೊಡೋದ್ರ ಜೊತೆಗೆ ಈ ಥರ ಸೋಷಿಯಲ್ ಆಕ್ಟಿವಿಟೀಸ್ಗಳನ್ನೆಲ್ಲ ಇದು ಮಾಡಿಕೊಂಡು ಇಂಪ್ರೂವ್ಮೆಂಟ್ ಮಾಡ್ತಿದ್ದಾರೆ. ಜೊತೆ ಮಕ್ಕಳಿಗೆ ಬರೀ ನಾವು ಅಕ್ಷರಜ್ಞಾನದ ಜೊತೆ ಅಕ್ಷರಜ್ಞಾನ ಕೊಡೋದು ಒಂದೇ ಮುಖ್ಯ ಅಲ್ಲ, ಇದನ್ನೆಲ್ಲದೂ ಬೇಕು ಅನ್ನೋದು ಅರ್ಥ ಆಗುತ್ತೆ. ಹೇಗೆ ಅಂದರೆ ನೋಡಿ, ಈಗ ಪೊಲೀಸ್ ಸ್ಟೇಷನ್ ಇರ್ಬೋದು, ಆಮೇಲೆ ಫೈರ್ ಸ್ಟೇಷನ್ ಇರ್ಬೋದು, ಕೆಲವೊಬ್ಬ ಇವು ಮಾಲ್ಗಳಿರ್ಬೋದು, ಅಲ್ಲೆಲ್ಲ ವಿಸಿಟ್ ಮಾಡ್ತಿದ್ದಾರೆ ನಮ್ಮ ಮಕ್ಕಳನ್ನ. ಆ ಮಾಲ್ಗಳಲ್ಲಿ ಮತ್ತು ಪೊಲೀಸ್ ಸ್ಟೇಷನ್ ಇಂಥ ಕಡೆ ಹೋದಂಥ ಸಂದರ್ಭದಲ್ಲಿ ನಮಗೀಗ ನಾವೇ ಚಿಕ್ಕ ಹುಡುಗರಲ್ಲಿ ಪೊಲೀಸ್ನವ್ರು ನೋಡಿದ್ರೆ ದೂರ ಓಡಾಡ್ತಿದ್ವಿ, ಸರಿನಾ? ಅಂಥ ಸಂದರ್ಭದಲ್ಲಿ ನಮ್ಮ ಮಕ್ಕಳನ್ನ ಪೊಲೀಸ್ನವ್ರ ಹತ್ರ ಕರ್ಕೊಂಡೋಗಿ ಅವ್ರಿಗೆ ಅವರು ಅಂದ್ರೇನು, ಅವರು ಸಹ ಅವರ ಒಂದು ಇನ್ನೊಂದು ಮುಖ ಅಂದರೆ ಸಾಮಾಜಿಕ ಬಗ್ಗೆ ಅವರು ಸಹ ಸಾಮಾಜಿಕ ಕಳಕಳಿ ಇದೆ ಅನ್ನೋದನ್ನೆಲ್ಲನೂ ಸಹ ತೋರಿಸ್ತಾರೆ. ಫೈರ್ ಎಕ್ಸಿಟ್ ಫೈರ್ ಇಂಜಿನ್ ಅವರು ಅವ್ರ ಹತ್ರ ಕರ್ಕೊಂಡೋದಾಗ ಫೈರ್ನ
ಯಾವ ರೀತಿ ಮಾಡ್ತಿದ್ದಾರೆ, ಯಾವ ರೀತಿ ನಾವು ಇದು ಮಾಡಬೇಕು ಅನ್ನೋದನ್ನೆಲ್ಲ ನಮ್ಮ ಮಕ್ಕಳಿಗೆ ಹೇಳ್ಕೊಟ್ಟಿದ್ದಾರೆ. ಹೆಚ್ಚು ಹೆಚ್ಚು ರಿಸ್ಕ್ ತೆಗೆದುಕೊಂಡು ಇಂತಹ 16 ಪ್ರಾಕ್ಟಿಕಲ್ ಶೋ ಅನ್ನ ಮಾಡಿದೆ. ಅದರಲ್ಲಿ ಈ ಪೆಟ್ ಶೋ ಕೂಡ ಒಂದು. ಪಕ್ಷಿ